ಇಷ್ಟು ವರ್ಷ ನೀನು ನನಗೆ ತಾಯಿ ಇಲ್ಲ ಅನ್ಕೊಂಡಿದ್ಯಲ್ಲ, ಇಲ್ಲಿ ನೋಡು, ಇವರೇ ನಿನಗೆ ಜನ್ಮ ಕೊಟ್ಟ ತಾಯಿ. ನೀನ್ ತಿಳ್ಕೊಂಡಿರೋ ಹಾಗೆ ನಾನು ನಿನ್ನ ತಂದೆ ಅಲ್ಲ. ನಿಮ್ಮನೆ ಉಪ್ಪು ತಿಂದಿದ್ದಕ್ಕೆ ಋಣ ತೀರಿಸ್ತಾ ಇರೋ ನಾಯಿ. ನನಗೂ ಹೃದಯ ಇದೆ, ಪ್ರೀತಿ ಪ್ರೇಮ ತುಂಬಿಕೊಂಡಿದೆ. ಆದ್ರೆ ಅದು ಬೆಳೆಯೋಕೆ ಮುಂಚೆನೆ ನನ್ನನ್ನು ಯಾಕೆ ಹೀಗೆ ಬೆಳೆಸ್ತೆ ಅಂತ ಕೇಳ್ತಾ ಇದೆ ಅಲ್ವಾ? ಇನ್ನು ಎಲ್ಲ ಪ್ರಶ್ನೆಗೂ ಇವರೇ ಉತ್ತರ. ಕೇಳು ಅವ್ರನ್ನ, ಕೇಳು. ಸೋಲು ಅನ್ನೋದು ಇವನ ನೆರಳನ್ನು ಕೂಡ ಸೋಂಕಬಾರ್ದು. ಇವನನ್ನ ಮುಟ್ಟೋ ಶಕ್ತಿ ಈ ಪ್ರಪಂಚದಲ್ಲೇ ಯಾರಿಗೂ ಇರಬಾರ್ದು. ಒಂದು ವೇಳೆ ಇದ್ರೂ ಅವರು ಸುಟ್ಟು ಭಸ್ಮ ಆಗ್ಬೇಕು. ನನ್ನ ಮಗು ಹೂವಾಗಬಾರದು. ಕೆಣಕಿದ ತಕ್ಷಣ ವಿಷ ಕಕ್ಕೋ ಹಾವಾಗಿ ಬೆಳಿಬೇಕು. ಇವನ ರಕ್ತದ ಒಂದೊಂದು ಕಣದಲ್ಲೂ ಅಮ್ಮ ಅನ್ನೋ ಪದಕ್ಕೆ ಬದಲಾಗಿ ಆಕ್ರೋಶ, ಕರುಣೆಗೆ ಬದಲಾಗಿ ಕ್ರೌರ್ಯ, ಪ್ರೀತಿಗೆ ಬದಲಾಗಿ ಪ್ರತೀಕಾರನೇ ಬೆಳಿಬೇಕು. ಬ್ರಹ್ಮ ಬರಹನ ಅಳಿಸಿ ತಮ್ಮ ಭವಿಷ್ಯನೇ ಬದಲಾಯಿಸಿಕೊಂಡಿರೋ ಭಂಡರ್ನ ಬೂದಿ ಮಾಡೋ ಬ್ರಹ್ಮಾಸ್ತ್ರ ಇವನಾಗಬೇಕು. ಅಲ್ಲಿಯವರೆಗೂ ನನಗೆ ಇವನ ಮುಖ ತೋರಿಸ್ಬೇಡ. ನನ್ನ ಮುಟ್ಟು ಯೋಗ್ಯತೆ ನನಗಿಲ್ಲ. ನಿನ್ನಂತೊಳ್ಳ ನನ್ನ ಅಮ್ಮ ಅಂತ ಕರೆಯೋದಕ್ಕೆ ಆಸೆ ಆಗುತ್ತೆ. ಪ್ರಪಂಚದಲ್ಲಿ ಎಲ್ಲ ತಾಯಿಂದರು ತಮ್ಮ ಮಕ್ಕಳು ಹಾಗೆ ಬೆಳಿಬೇಕು, ಹೀಗೆ ಬೆಳಿಬೇಕು, ಸಮಾಜದಲ್ಲಿ ಒಳ್ಳೆ ಸ್ಥಾನಕ್ಕೆ ಬರಬೇಕು ಅಂತ ಆಸೆ ಪಟ್ರೆ ನೀನ್ ಯಾಕೆ ಹೀಗೆ ಬೆಳೆಸ್ತೆ? ನನ್ನ ಅನಾಥ ಮಾಡೋದಕ್ಕೆ ನಾನೇನ್ ತಪ್ಪು ಮಾಡಿದೆ? ತಾಯಿತನಕ್ಕೆ ಹೆದ್ರು ನಿನ್ನಂತವ್ರಿಗೆ ಮಕ್ಕಳಾಗ್ಬೇಕು. ಮಹಾಭಾರತದಲ್ಲಿ ಕುಂತಿ ಜನಕ್ಕೆ ಹೆದರಿ ಹೆತ್ ಮಗನ ನದಿಗೆ ಬಿಸಾಡ್ದು. ನೀ ಯಾರಿಗೆ ಹೆದರಿ ನನ್ನ ನಿನ್ನಿಂದ ದೂರ ಮಾಡಿದೆ. ಹಾಗೆ ದೂರ ಮಾಡಬೇಕು ಅಂತ ಅನ್ಸಿದ್ರೆ ನಾನು ಈ ಪ್ರಪಂಚನ ಕಣ್ಬಿಟ್ಟು ನೋಡೋಕೆ ಮುಂಚೆನೆ ನಾನು ಕತ್ತಿಸ್ಕಿ ಸಾಸದ್ ಬಿಟ್ಟು ಯಾಕೆ ಬದಕಿಸಿದೆ? ನೀನ್ ಹೋಟೆಲ್ ಬೆಳಗ್ಗೆ ಒಂದು ಜಾಗ ಕೊಟ್ಟು ನೀನು ವಾಚಿರ ತುಂಬ್ಕೊಳ್ಳೋದಕ್ಕೆ ನಿನ್ ಮೊದಲಲ್ಲಿ ಇನ್ನೊಂದು ಜಾಗ ಯಾಕೆ ಕೊಡ್ಲಿಲ್ಲ? ಹೆಣ್ಣಿಗೆ ತಾಯ್ತನೇ ಸಂಪತ್ತು ಅಂತ ಹೇಳ್ತಾರೆ. ಅದನ್ನೇ ನೀ ಬೇರೆ ಅನ್ನೋದಕ್ಕೆ ಕಾರಣ ಏನು? ನನ್ನ ಬಾಯಿಂದ ನಿನ್ನ ಅಮ್ಮ ಅಂತ ಕಳ್ಕೊಳ್ಳೋಕೆ ಇಷ್ಟ ಅಲ್ವಾ? ಇಲ್ಲ, ಅಪ್ಪನೇ ಯಾರಂತ ಗೊತ್ತಿಲ್ಲದೆ ನಾನು ಜನ್ಮ ಕೊಟ್ಟಿದ್ಯಾ? ನಿನ್ನನ್ನು ಪಡೆಯೋದಿಕ್ಕೆ ಕಂಡು ಕಂಡು ದೇವರಿಗೆಲ್ಲ ಕೈ ಮುಗಿದೆ, ಹರಕೆ ಹೊತ್ತೆ. ನಾನು ಮಗುನ ಪಡೆದ್ರೆ ಈ ಪ್ರಪಂಚದಲ್ಲಿ ಯಾವ ತಾಯಿನೂ ನನ್ನಷ್ಟು ಪ್ರೀತಿಸಬಾರದು. ನಾನು ಪ್ರೀತಿಸೋದನ್ನು ನೋಡಿ ಎಲ್ಲ ತಾಯಂದ್ರು ಹೊಟ್ಟೆ ಕಿಚ್ಚುಪಡ್ಬೇಕು. ನಿನ್ನ ಮಡ್ಲಲ್ಲಿ ಮಲಗಿಸಿ ಲಾಲಿ ಹಾಡಬೇಕು ಅಂತ ಎಷ್ಟೋ ಕನಸುಗಳನ್ನ ಕಟ್ಟಿದ್ದೆ. ನೀನು ಕಣ್ಣು ಬಿಡೋದಕ್ಕೆ ಮುಂಚೆನೆ ಕರಳು ಸಂಬಂಧನೇ ಕಡ್ಕೊಂಡು ಹೋಗುವಾಗ ನನಗಾದ ಸಂಕಟ ನಿನಗೇನಪ್ಪ ಗೊತ್ತು? ನನ್ನ ಸೌಭಾಗ್ಯನ ಕಳ್ಕೊಂಡ ಮೇಲೆ ಆ ಸಂಕಟನ ಮರೆಯೋದಕ್ಕೆ ನನಗಿದ್ದ ಒಂದೇ ಆಧಾರ ನೀನು ಅಂತ ಗೊತ್ತಿದ್ರು 25 ವರ್ಷಗಳಿಂದ ನಿನ್ಮೇಲಿಟ್ಟಿರೋ ಪ್ರೀತಿಗೆ ಸಮಾಧಿ ಕಟ್ಟಿ ಕೂತು ಅತ್ತಾಗ್ಲೂ ನಿನ್ನ ಮೇಲೆ ನನ್ನ ಆಶೀರ್ವಾದ ಇತ್ತು ಕಣೋ. ನನಗೂ ನಿನ್ನಿಂದ ಅಮ್ಮ ಅಂತ ಕರೆಸ್ಕೋಬೇಕು ಅಂತ ಆಸೆ ಇತ್ತು. ಆದ್ರೆ ಆ ಆಸೆಗೆ ಬೇಲಿ ಹಾಕಿ ನೀನು ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಬೇಡ್ಕೋತಾ ಇದ್ದೆ. ನಿನ್ನ ಕೈ ಹಿಡಿದು ಸರಿ ದಾರಿಲಿ ನಡೆಸಬೇಕಾಗಿದ್ದ ನಾನೇ ತಪ್ಪು ದಾರಿಗೆ ಯಾಕೆ ಹೇಳ್ದೆ ಅಂತ ಗೊತ್ತಾ?